ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಕುಮಾರಸ್ವಾಮಿ ಸರ್ಕಾರದಲ್ಲಿ ಮೈತ್ರಿ ಸರ್ಕಾರದ ಯಾಕೆ ರಾಜೀನಾಮೆ ಕೊಡಬೇಕಾಗಿತ್ತು ಅಂತ? ಅದ್ರ ಕಾರಣಗಳೇ ಬೇರೆ ಇದೆ. ಅದು ಕುಮಾರಸ್ವಾಮಿ ಅವ್ರನ್ನ ಇಳಿಸಬೇಕು ಅಂತಲ್ಲ, ಆ ಮೈತ್ರಿ ಸರ್ಕಾರ ಯಾಕೆ ಯಾರವ್ರು ಕಿರುಕುಳ ಕೊಟ್ಟಿದ್ದಾರೆ ಕುಮಾರಣ್ಣವರೇ ಈಗಾಗಲೇ ಬಹಳ ಸಲ ಹೇಳಿದ್ದಾರೆ. ಈಗ ಒಕ್ಕಲಿಗರ ವಿರೋಧಿ ಯಾರು ಅಂತೇಳಿ ರಾಜ್ಯಕ್ಕೆ ಗೊತ್ತಿದೆ. ಪಾಪ ಇವ್ರಿಗಿನ್ನ ಗೊತ್ತಿಲ್ಲ. ಇವ್ರು ಸರಿಯಾಗಿ ಚರಿತ್ರೆನ ತಿಳ್ಕೊಂಡು ನೋಡಕ್ಕೇಳಿ. ನಾನು ಯಾವುದು ಕೇಸುಗಳನ್ನ ಹಾಕ್ಸುವಂಥ ಸಂಪ್ರದಾಯ ನಾನು ಇಟ್ಕೊಂಡಿಲ್ಲ. ಅದು ಅವರ ಒಂದು ಭಾಳ ಎರಡು ಮೂರು ಜನ್ರೇಷನಿಂದ ಅವರಿಗೆ ಅದು ಅಭ್ಯಾಸ ಆಗಿದೆ. ನನಗದು ಅಪ್ಲೈ ಆಗಲ್ಲ. ಕಾನೂನು ಅದರ ಒಂದು ಕಾನೂನು ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಕೇಸ್ ಹಾಕಬೇಕು ಅಂತಂದಾಗ ಆ ಕಾನೂನು ಮಾಡಿರುತ್ತೆ, ನಾವು ಮಾಡಿರೋದಿಲ್ಲ. ನಾನು ಯಾವುದೇ ಶಿಫಾರಸು ಮಾಡಲ್ಲ, ನಾನು ಯಾವುದು ಕೇಸ್ ಹಾಕ್ಸಿ ಅಂತ ಹೇಳೋದಿಲ್ಲ. ತಪ್ಪಾಗಿದ್ರೆ ಕಾನೂನು ಅದರ ಕೆಲಸ ಮಾಡುತ್ತೆ. ಮಕ್ಕಳಿಗೆ ಕಾಲೇಜ್ ಪರವಾನಿಗೆಗೆ ಎಷ್ಟು ತಗೊಳ್ತಾವ್ರೆ? ಅವ್ರ ಅಣ್ಣನ ಹೈದರಾಬಾದಿಂದ ಪಾಪ ಆಸ್ಪತ್ರೆಯಿಂದ ಕೆಲಸ ಮಾಡ್ತಾ ಇದ್ದವ್ರನ್ನ ವಾಪಸ್ ಯಾಕೆ ಕರ್ಸ್ಕೊಂಡವ್ರೆ? ಅವ್ರ ಬಾಮಯ್ದ ಸಂಜಯ್ ಏನೇನು ಅವ್ರಿಗೆ ಜವಾಬ್ದಾರಿ ಕೊಟ್ಟವ್ರೆ? ಎಷ್ಟು ಕಲೆಕ್ಷನ್ ಮಾಡ್ತವ್ರೆ? ಸರ್ಕಾರಿ ಜಾಗಗಳಲ್ಲಿ ಸೈಟ್ಗಳು ಮಾಡಿ ಟೀಚರ್ಸ್ ಮಾರಿರೋದು 100 ಇದೆ, ಯಜ್ಞ ನಿಮ್ಮ ತಟ್ಟೆಯಲ್ಲಿದೆ, ನೋಡ್ಕೋ. ಕುಮಾರಸ್ವಾಮಿ ಸರ್ಕಾರದಲ್ಲಿ ಮೈತ್ರಿ ಸರ್ಕಾರದ ಯಾಕೆ ರಾಜೀನಾಮೆ ಕೊಡಬೇಕಾಗಿತ್ತು ಅಂತ? ಅದ್ರ ಕಾರಣಗಳೇ ಬೇರೆ ಇದೆ. ಅದು ಕುಮಾರಸ್ವಾಮಿ ಅವ್ರನ್ನ ಇಳಿಸಬೇಕು ಅಂತಲ್ಲ, ಆ ಮೈತ್ರಿ ಸರ್ಕಾರ ಯಾಕೆ ಯಾರವ್ರು ಕಿರುಕುಳ ಕೊಟ್ಟಿದ್ದಾರೆ ಕುಮಾರಣ್ಣವರೇ ಈಗಾಗಲೇ ಬಹಳ ಸಲ ಹೇಳಿದ್ದಾರೆ. ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಈಗ ಒಕ್ಕಲಿಗರ ವಿರೋಧಿ ಯಾರು ಅಂತೇಳಿ ರಾಜ್ಯಕ್ಕೆ ಗೊತ್ತಿದೆ. ಪಾಪ ಇವ್ರಿಗಿನ್ನ ಗೊತ್ತಿಲ್ಲ. ಇವ್ರು ಸರಿಯಾಗಿ ಚರಿತ್ರೆನ ತಿಳ್ಕೊಂಡು ನೋಡಕ್ಕೇಳಿ. ನಾನು ಯಾವುದು ಕೇಸುಗಳನ್ನ ಹಾಕ್ಸುವಂಥ ಸಂಪ್ರದಾಯ ನಾನು ಇಟ್ಕೊಂಡಿಲ್ಲ. ಅದು ಅವರ ಒಂದು ಭಾಳ ಎರಡು ಮೂರು ಜನ್ರೇಷನಿಂದ ಅವರಿಗೆ ಅದು ಅಭ್ಯಾಸ ಆಗಿದೆ. ನನಗದು ಅಪ್ಲೈ ಆಗಲ್ಲ. ಕಾನೂನು ಅದರ ಒಂದು ಕಾನೂನು ವ್ಯಾಪ್ತಿಯಲ್ಲಿ ಯಾವುದಾದ್ರೂ ಕೇಸ್ ಹಾಕಬೇಕು ಅಂತಂದಾಗ ಆ ಕಾನೂನು ಮಾಡಿರುತ್ತೆ, ನಾವು ಮಾಡಿರೋದಿಲ್ಲ. ನಾನು ಯಾವುದೇ ಶಿಫಾರಸು ಮಾಡಲ್ಲ, ನಾನು ಯಾವುದು ಕೇಸ್ ಹಾಕ್ಸಿ ಅಂತ ಹೇಳೋದಿಲ್ಲ. ತಪ್ಪಾಗಿದ್ರೆ ಕಾನೂನು ಅದರ ಕೆಲಸ ಮಾಡುತ್ತೆ. ಮಕ್ಕಳಿಗೆ ಕಾಲೇಜ್ ಪರವಾನಿಗೆಗೆ ಎಷ್ಟು ತಗೊಳ್ತಾವ್ರೆ? ಅವ್ರ ಅಣ್ಣನ ಹೈದರಾಬಾದಿಂದ ಪಾಪ ಆಸ್ಪತ್ರೆಯಿಂದ ಕೆಲಸ ಮಾಡ್ತಾ ಇದ್ದವ್ರನ್ನ ವಾಪಸ್ ಯಾಕೆ ಕರ್ಸ್ಕೊಂಡವ್ರೆ? ಅವ್ರ ಬಾಮಯ್ದ ಸಂಜಯ್ ಏನೇನು ಅವ್ರಿಗೆ ಜವಾಬ್ದಾರಿ ಕೊಟ್ಟವ್ರೆ? ಎಷ್ಟು ಕಲೆಕ್ಷನ್ ಮಾಡ್ತವ್ರೆ? ಸರ್ಕಾರಿ ಜಾಗಗಳಲ್ಲಿ ಸೈಟ್ಗಳು ಮಾಡಿ ಟೀಚರ್ಸ್ ಮಾರಿರೋದು 100 ಇದೆ, ಯಜ್ಞ ನಿಮ್ಮ ತಟ್ಟೆಯಲ್ಲಿದೆ, ನೋಡ್ಕೋ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.